ಈಗ ನಾವು ಮಾಡ್ತಕ್ಕಂಥದ್ದು ವೈದಿಕ ಪದ್ಧತಿಯಲ್ಲಿ ಯಜ್ಞವನ್ನ ಹೇಗೆ ಮಾಡಬೇಕು ಅಂತ ಹಲವಾರು ರೀತಿಯಲ್ಲಿ ಹೋಮ ಹವನಗಳನ್ನ ಹಲವಾರು ರೀತಿಯಲ್ಲಿ ಮಾಡಿಸ್ತಾ ಇದ್ದಾರೆ. ಬಟ್ ವೈಜ್ಞಾನಿಕವಾಗಿ ಅದು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ವೇದಗಳಲ್ಲಿ ಯಾವ ರೀತಿ ಹೇಳಿದೆ ಅದೇ ಪದ್ಧತಿನಲ್ಲಿ ಈಗ ನಾವು ಮಾಡ್ತಕ್ಕಂಥದ್ದನ್ನ ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ಸಂಹಿತೆಗಳನ್ನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾವು ಫಸ್ಟು ಅದನ್ನ ಹತ್ತಲಿಕ್ಕೆ ವ್ಯವಸ್ಥೆ ಮಾಡಿಟ್ಕೋಬೇಕಾಗುತ್ತೆ. ಇದು ಆಚಮ ಪಾತ್ರೆ ಅಂತ ಹೇಳ್ತೀವಿ. ಇದರಲ್ಲಿ ಆಚಮ ಪಾತ್ರೆಯನ್ನ ನಾವು ಅಂಗಸ್ಪರ್ಶ ಆದ ಮುಂದಿನ ಮಂತ್ರಗಳು ಹೇಳ್ತೀವಿ ಮಾಡ್ಲಿಕ್ಕೋಸ್ಕರ. ಇದು ಆಚಮನ ಪಾತ್ರೆ ಇದೆ, ಇದು ತುಪ್ಪ ಇಡ್ತಕ್ಕಂಥ ಪಾತ್ರೆ. ಇದಕ್ಕೆ ಸ್ಕ್ರೂವ ಅಂತ ಹೇಳ್ತೀವಿ ತುಪ್ಪ ಹಾಕಲಿಕ್ಕೆ. ಮತ್ತೆ ದೀಪ, ಇದು ಅನುಕೂಲಕ್ಕೆ ತಕ್ಕಂತೆ ತುಪ್ಪ ಹಾಕ್ತಕ್ಕಂಥವನು ಅವನಿಗೆ ಅನುಕೂಲವಾಗಿರಲಿ ಅಂತ ದೀಪವನ್ನ ಈ ಮೂಲೆಯಲ್ಲ ಇಟ್ಟಿರ್ತೀವಿ. ಇನ್ನು ಉಳಿದ ಸಂಬಂಧಪಟ್ಟಂತೆ ಇದು ಸಾಮಗ್ರಿ. ಈ ಸಾಮಗ್ರಿ ಏನಿದೆ ಅಂತಂದ್ರೆ ಇದರಲ್ಲಿ ಎಲ್ಲಾ ಹರ್ಬಲ್ಸ್ ನಿಂದ ತಯಾರು ಮಾಡಿರ್ತೇವೆ. ಇದರಲ್ಲಿ ಪುಷ್ಟಿಕಾರಕವಾಗಿ ನಮಗೆ ದೇಹಕ್ಕೆ ಪುಷ್ಟಿ ಕೊಡ್ತಕ್ಕಂಥದ್ದು, ಜೊತೆಗೆ ಆ ರೋಗ ರುಜಿನಗಳನ್ನ ತಡೆಗಟ್ಟತಕ್ಕಂಥದ್ದು, ಮತ್ತೆ ಸುಗಂಧವಾಗಿರ್ತಕ್ಕಂಥದ್ದು, ಮೂರು ರೀತಿಯಾದ ಇದು ಔಷಧಿ ಇದರಲ್ಲಿ ಇರ್ತದೆ, ಈ ಗುಣ ಇದರಲ್ಲಿ ಇರ್ತದೆ. ಆಮೇಲೆ ಈಗ ತುಪ್ಪವನ್ನು ನಾವು ಅದಕ್ಕೆ ಈ ಕಡೆ ತುಪ್ಪ ಹಾಕ್ಲಿಕ್ಕೆ ಆ ಕಡೆ ಇರ್ತದೆ. ಇದನ್ನ ಸಮೇತ ಆಮೇಲೆ ಹಾಕುವ ರೀತಿಗಳನ್ನ ನಾವು ತೋರಿಸ್ತೀನಿ. ಈಗ ಮೊದಲು ಶುರು ಮಾಡೋದಕ್ಕೆ ಪ್ರಾರಂಭದಲ್ಲಿ ಒಂದು ಪರಮಾತ್ಮನ ಗುಣ ಕರ್ಮ ಚಿಂತನೆ ಮಾಡ್ತಾ ಅವನ ಸ್ತುತಿ ಮತ್ತು ಪ್ರಾರ್ಥನೆ ಮತ್ತೆ ಉಪಾಸನೆ ಮಂತ್ರಗಳು ಅದರೊಂದಿಗೆ ನಾವು ಶುರು ಮಾಡಬೇಕಾಗುತ್ತೆ. ಈಗ ಯಜ್ಞವನ್ನ ಶುರು ಮಾಡ್ತೀವಿ. ಮೊದಲಿಗೆ ಪರಮೇಶ್ವರನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ವೇದ ಮಂತ್ರಗಳ ಸಹಿತವಾಗಿ. ಅದೇಶ್ವರಸ್ತುತಿ ಪ್ರಾರ್ಥನೋಪಾಸನಾ ಓಂ ವಿಶ್ವಾನಿ ದೇವ ಸವಿತರು ದುರಿತಾನಿ ಪರಾಸುವ ಯತ್ ಭದ್ರಂ ತನ್ನಾಸುವ ಹಿರಣ್ಯಗರ್ಭಃ ಸಮವರ್ತತಾಗ್ರೇ ಭೂತಸ್ಯ ಜಾತಃ ಪತಿರೇಕ ಆಸೀತ್ ಸದಾಧಾರ ಪೃಥಿವೀಂ ವ್ಯಾಮುತೇ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಮ ಯಃ ಆತ್ಮದಾ ಬಲದಾಯಸ್ಯ ವಿಶ್ವ ಉಪಾಸತೆ ಪ್ರಶಿಷಯಸ್ಯ ದೇವಾಃ ಯಸ್ಯ ಛಾಯಾಂ ಹೃದಯ ಯಸ್ಯ ಮೃತ್ಯುಃ ಕಸ್ಮೈ ದೇವಾಯ ಹವಿಷಾ ವಿಧೇಮ ಯ ಪ್ರಾಣತೋ ನಿಮಿಷತೋ ಮಹಿತ್ವೈಕೈಗ್ರಾಜ ಜಗತೋ ಬಭೂವ ಯ ಈಶೇ ಅಸ್ಯ ದ್ವಿಪದಶ್ಚತುಷ್ಪದಃ ಕಸ್ಮೈ ದೇವಾಯ ಹವಿಷಾ ವಿಧೇಮ ಯೇನ ದ್ಯೌರುಗ್ರ ಪೃಥಿವೀ ಚ ದೃಢಾ ಯೇನ ಸ್ವಸ್ತವಿತೈ ಯೇನ ನಾಕಃ ಯೋ ಅಂತರಿಕ್ಷೇ ರಜಸೋ ವಿಮಾನಃ ಕಸ್ಮೈ ದೇವಾಯ ಹವಿಷಾ ವಿಧೇಮ ಪ್ರಜಾಪದೇನ ತ್ವದೇ ಧಾನ್ಯನ್ಯೋ ವಿಶ್ವಾ ಜಾತಾನಿ ಪರಿತಾಪ ಭೂವ ಯತ್ಕಾಮಸ್ತೆ ಜೋಮಸ್ತನ್ನೋ ಅಸ್ತು ವಯಂ ಜಾಮಪತಯೋ ರಯೀಣಾಂ ಸ ನೋ ಬಂಧರ್ಜನಿತಾ ಸವಿಧಾತ ದಾಮಾನಿ ವೇದ ಭುವನಾನಿ ವಿಶ್ವಾ ಯತ್ರ ದೇವಾ ಅಮೃತಮಾನ ಶಾನ ಶ್ರುತಿಯೇ ಧಾಮನ್ನದ್ಯೈರಯಂತ ಅಗ್ನೇ ನಯ ಸುಪಧಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯೋಧ್ಯಸ್ಮಜ್ಜೋರಾಣಮೇನೋ ಭೂಯಷ್ಟಾಂತೇ ನಮ ಭುಕ್ತಿಂ ವಿಧೇಮ ಇದೇಶ್ವರ ಸ್ತುತಿ ಪ್ರಾರ್ಥನೋಪಾಸನಾ. ಈ ಮಂತ್ರಗಳಲ್ಲಿ
ಈಶ್ವರನ ಸ್ತುತಿ ಪ್ರಾರ್ಥನೆ ಮತ್ತು ಉಪಾಸನೆ ಕೂಡ ಬರ್ತದೆ ಇದರಲ್ಲಿ. ನಂತರ ಈಗ ಆಚಮನ ಅಂತ ಮಾಡ್ತೀವಿ. ಆಚಮನ ಅಂತಂದ್ರೆ ನೀರು ಎಲ್ಲದಕ್ಕಿಂತ ಪರಿಶುದ್ಧವಾದದ್ದು. ನಮ್ಮ ದೇಹದ ಎಲ್ಲಾ ಒಂದು ಏನು ಅಶುದ್ಧತೆಯನ್ನು ನಾವು ಸ್ವಚ್ಛತೆ ಮಾಡ್ಬೇಕಾದ್ರೆ ನೀರಿನಿಂದ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಆಚಮನವನ್ನ ಯಾಕೆ ಮಾಡ್ಬೇಕು ಅಂತಂದ್ರೆ, ಮಂತ್ರ ಪಾಠ ಮಾಡ್ಬೇಕಾದ್ರೆ ಕಂಠದಲ್ಲಿ ಒಂದಷ್ಟು ಏನಾದ್ರೂ ಶ್ಲೇಷ್ಮ ಅದು ಇದ್ರೆ ಅದು ಕ್ಲಿಯರ್ ಆಗ್ಲಿಕ್ಕೋಸ್ಕರವಾಗಿ ಒಂದು ಮಾಡ್ತೀವಿ. ಎರಡನೇದು ಈ ಜಲ ಎಷ್ಟು ಪವಿತ್ರ ಶುದ್ಧವಾಗಿದೆಯೋ ಆ ಶುದ್ಧತೆ ನಮ್ಮಲ್ಲಿ ಕೂಡ ಬರಲಿ ಅಂತಕ್ಕಂಥ ಭಾವನೆಯಿಂದ ಇದು ಆಚಮನೆ ಮಾಡೋದು. ಜೊತೆಗೆ ಅಂಗಸ್ಪರ್ಶ ಅಂತ ಮಾಡ್ತೀವಿ. ನಮ್ಮ ಈ ಮುಖ್ಯವಾದ ಎಲ್ಲ ಅಂಗಾಂಗಗಳು ಶುದ್ಧವಾಗಿರ್ಲಿ, ಅವು ದೃಢವಾಗಿರ್ಲಿ, ಸ್ವಚ್ಛವಾಗಿರ್ಲಿ ಅಂತಕ್ಕಂಥ ಒಂದು ಭಾವನೆಯಿಂದ ಈ ಅಂಗಸ್ಪರ್ಶ ಮಂತ್ರವನ್ನು ನಾವು ಇಲ್ಲಿ ಪಠಿಸ್ತಾ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಇದಕ್ಕೆ ಆಚಮನ ಪಾತ್ರ ಇರ್ತದೆ, ಇನ್ನೊಂದು ಬೇರೆ ಪಾತ್ರ ಇರುತ್ತೆ. ಕೈಪುರದಲ್ಲಿ ನೀರನ್ನು ಇಲ್ಲಿ ಹಾಕ್ಲಿಕ್ಕೆ ಮೊದಲು ಇರಲಿ ಈ ತರ ಆಚಮನವನ್ನ ಮಾಡಬೇಕಾಗುತ್ತೆ. ಓಂ ಅಮೃತೋಪಸ್ಮರಣಮಸ್ವಾಹ. ಈ ಆಚಮನವನ್ನ ನಾವು ಹೀಗೆ ತುಟಿಗೆ ತಟ್ಟತಕ್ಕಂಥದ್ದು ಹಾಗೆ ಹಾಕೋಬಹುದು, ಮತ್ತೆ ಒಳಗೆ ತಗೊಳ್ಳೋದಾಗ್ಲಿ ಮತ್ತೆ ತಲೆ ಸೌರೋದಾಗ್ಲಿ ವಿಧಿ ವಿಧಾನ ಇಲ್ಲಿಲ್ಲ. ಮತ್ತೆ ಈ ಮಂತ್ರದ ವಿಶೇಷವಾಗಿ ಎಲ್ಲಾ ಮಂತ್ರಗಳ ಅರ್ಥಗಳನ್ನ ನಾವು ಅಧ್ಯಯನ ಮಾಡಿ ತಿಳ್ಕೋಬೇಕು. ಮಂತ್ರ ಪಾಠದ ಮಾಡೋದ್ರಿಂದ ಯಜ್ಞ ಆಗುತ್ತೆ ಅಂತಲ್ಲ. ಮಂತ್ರ ಪಾಠ ಮಾಡ್ತಾ ಇರ್ಬೇಕಾದ್ರೆ ಅದರ ಪರಮಾತ್ಮನ ಚಿಂತನೆಯಲ್ಲಿ ಅದರ ಅರ್ಥ ಸಹಿತ ಕೂಡ ನಮ್ಮ ದೃಷ್ಟಿಪಟದಲ್ಲಿ ಅದು ಚಿಂತನೆಯಲ್ಲಿ ಬರಬೇಕು. ಅವಾಗ ನಾವು ಮಾಡ್ತಕ್ಕಂಥ ಯಜ್ಞ ಆಗಿರ್ಬೋದು ಸಂಧ್ಯಾ ಇರ್ಬೇಕಾದ್ರೂ ಅದರಿಂದ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಡುತ್ತೆ. ಈಗ ಪರಮಾತ್ಮನ ನಾವು ಇದು ಒಂದು ಸೂಕ್ಷ್ಮವಾದ ಒಂದು ವಿಚಾರ ಹೇಳ್ಬೇಕಾದ್ರೆ, ಪರಮಾತ್ಮ ಅಮೃತೋಪಸ್ತರಣಮಸಿ ಸ್ವಾಹ ಅಂತ ನಾವೇನ್ ಹೇಳಿದ್ವಿ. ಈ ಅಮೃತೋಪಸ್ತರಣಮಸಿ ಅಂತಂದ್ರೆ ಪರಮಾತ್ಮ ಹಾಸಿಗೆಯಿಂದ ಎಲ್ಲಾ ಕಡೆ ಇದ್ದಾನೆ, ಅಲ್ಲಿ ಎಲ್ಲಾ ಕಡೆಯಿಂದ ನಮ್ಮನ್ನ ಪರಮಾತ್ಮ ಕಾಯ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಓಂ ಅಮೃತಾಭಿಧಾನಮಸಿ ಸ್ವಾಹ. ಸೋ ಪರಮಾತ್ಮ ನಾವು ಏನಿ ಮೇಲೆ ಒದಗಿ ಹೋಗ್ತೀವಿ ಅದರ ಒದಿಸ್ಕೊಂಡ ರೀತಿಯಲ್ಲಿ ನಮ್ಮ ಎಲ್ಲ ಸುತ್ತು ಪರಮಾತ್ಮ ಇದ್ದಾನೆ. ಅವನು ನೀನು ನಮ್ಮನ್ನ ಎಲ್ಲಾ ಒಂದು ದುಷ್ಟ ಶಕ್ತಿ ಯಾವ್ದಿಂದ ಇರಲಿ ಅದನ್ನ ಕಾಪಾಡಬೇಕು ಅಂತಕ್ಕಂಥ ಭಾವನೆಯಿಂದ ನಾವು ಮಾಡ್ತಾ ಇದ್ದೀವಿ. ಮೂರನೇದಾಗಿ ಓಂ ಸತ್ಯಂ ಯಶ ಶ್ರೀಮೈ ಶ್ರೀ ಶ್ರೇಯತಾಂ ಸ್ವಾಹ. ಈ ಮಂತ್ರದಲ್ಲಿ ಸತ್ಯ ಯಶಸ್ಸು ಕೀರ್ತಿ ಮತ್ತು ಸಂಪತ್ತನ್ನ ಪರಮಾತ್ಮ ನಮಗೆ ಒದಗಿಸ್ಲಿ ಅಂತಕ್ಕಂಥ ಚಿಂತನೆಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ನಂತರ ಈಗ ಎಡಗೈಗೆ ನಾವು ಈ ರೀತಿಯಾಗಿ ನೀರನ್ನು ಹಾಕೋತಾ ಇದ್ದೀವಿ. ಇದರಿಂದ ಈ ಮಧ್ಯ ಬೆರಳು ಮತ್ತು ಅನಾಮಕ ಬೆರಳು ಎರಡು ಬೆರಳುಗಳಿಂದ ಇದನ್ನ ಸ್ಪರ್ಶ ಮಾಡ್ತಾ ನಾವು ಅಂಗಗಳನ್ನ ಮಂತ್ರದ ನಂತರ ಸ್ಪರ್ಶ ಮಾಡ್ತಾ ಹೋಗ್ತಾ ಇರ್ಬೇಕು. ಓಂ ವಾಂ ಆಸ್ಯೇಸ್ತು ಓಂ ನಸೋ ಮೇ ಪ್ರಾಣೋಸ್ತು ಓಂ ಅಕ್ಷ್ಣೋ ಮೇ ಚಕ್ಷುರಸ್ತು ಓಂ ಕರ್ಣಯೋ ಮೇ ಶ್ರೋತ್ರಮಸ್ತು ಓಂ ಬಾಹೋ ಮೇ ವಾಮಸ್ತು ಓಂ ಓರೋರ್ಮವೋಜೋಸ್ತು ಓಂ ಅರಿಷ್ಟಾನಿ ಮೇಂಗಾನಿ ತನು ಸನ್ವೋ ಮೇ ಸಹ ಸಂತು. ಈ ಜಲವನ್ನ ಈ ಪಾತ್ರಕ್ಕೆ ಬಿಟ್ಬಿಡ್ತೀವಿ. ಈಗ ಅಗ್ನಿಯನ್ನ ಪ್ರಜ್ವಲನ ಮಾಡ್ತಕ್ಕಂಥ ಕ್ರಿಯೆ ಆಯ್ತು. ಓಂ ಭೂರ್ ಭುವಸ್ವಃ ಓಂ ಭೂರ್ ಭುವಸ್ವರ್ಜೌರಿವ ಭೂಮ್ನ ಪೃಥಿವೀವ ವರಿಮ್ನ ತಸ್ಯಾಸ್ತೆ ಪೃಥವಿ ದೇವಯ ಜನಿ ಪಟ್ಟೆ ಅಗ್ನಿ ಮನ್ನಾದ ಮನ್ನಾದ್ಯಾಯಾದದೇ. ಈ ಪ್ರಜ್ವಲನ ಮಾಡಿದ್ದೀವಿ. ಓಂ ಉದ್ಬುಧ್ಯ ಸ್ವಾಗ್ನೇ ಪ್ರತಿಜಾ ಗೃಹೇ ತ್ವಮಿಷ್ಟ ಪೂರ್ತೆ ಸಗಂ ಹೃದಯ ತಾಮಯಂಚ ಅಸ್ಮಿನ್ ಸ್ತದಸ್ತೆ ಅದ್ಯುತ್ತರಸ್ಮಿನ್ ವಿಶ್ವೇ ದೇವ ಯಜಮಾನಶ್ಚ ಸೀದತ. ಈಗ ಮೂರು ಸಮಿತಿಗಳನ್ನ ಆ ತುಪ್ಪದಲ್ಲಿ ಲೇಪನ ಮಾಡಿ ನಾವು ಆಹುತಿಯನ್ನ ಕೊಡ್ಬೇಕಾಗತ್ತೆ. ಓಂ ಅಯಂತ ಇದ್ಮ ಆತ್ಮ ಜಾತ ವೇದಸ್ತೇನೇದ್ಯ ಸ್ವವರ್ಧ ಸ್ವಚೇದ್ದವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ ಬ್ರಹ್ಮ
ब्रह्म वर्चसेनाध्येन समेत इदमग्ने दातवेदसे इदन्नमम ओम समिदाग्निं भुवस्त्यतकृतैर्बोधयकादितिम् आस्मिन् हव्याजुहोतन ओम शुषमिद्धाय शोचिषे कृतं देवं जुहोतन अग्नये जातवेदसे स्वाहा इदमग्ने जातवेदसे इदन्नमम ओम तन्त्वा समिद्धिरंगिरो कृतेन वर्धयामसि बृहच्चोचाय विष्ट्य स्वाहा इदमग्नये अंगीरसे इदन्नमम ईग अग्नि प्रज्वलन आगे ना ईद वृथावति को अयंत युग्म आत्मा जातवेदस्तेने यस्ववर्धस्वचेद्दवर्धय चास्मान् प्रजया पशुभिर्ब्रह्म वर्चसेनाध्येन समेतय स्वाहा इदमग्नये जातवेदसे इदन्नमम ओम अयंत युग्म आत्मा जातवेदस्तेनेद्य स्ववर्धस्वचेद्दवर्धय चास्मान् प्रजया पशुभिर्ब्रह्म वर्चसेनाध्येन समेतय स्वाहा इदमग्नये जातवेदसे इदन्नमम ओम अयंत युग्म आत्मा जातवेदस्तेने ध्यस्ववर्धस्वचेद्दवर्धय चास्मान् प्रजया पशुभिर्ब्रह्म वर्चसेनाध्येन समेधय स्वाहा इदमग्नये जातवेदसे इदन्नमम ओम अयंत युग्म आत्मा जातवेदस्तेने ध्यस्ववर्धस्वचेद्दवर्धय चास्मान् प्रजया पशुभिर्ब्रह्म वर्चसेनाध्येन समेतय स्वाहा इदमग्नये जातवेदसे इदन्नमम ओम अयंत युग्म आत्मा जातवेदस्तेने ध्यस्ववर्धस्वचेद्दवर्धय चास्मान् प्रजया पशुभिर्ब्रह्म वर्चसेनाध्येन समेधय स्वाहा इदमग्नये जातवेदसे इदन्नमम ईग जलसेचन अंत ವೇದಿಯ ಸುತ್ತಲೂ ಜಲವನ್ನು ನಾವು ಹಾಕ್ತೀವಿ ಅದರ ವಿಧಾನ ಮೊದಲನೇ ಮಂತ್ರದಿಂದ ಉತ್ತರದಿಂದ ದಕ್ಷಿಣಕ್ಕೆ ಆ ಜಲಸಚ್ಚನೆಯನ್ನ ಮಾಡ್ತೀವಿ ಇದರ ಒಂದು ಸಾಂಕೇತಿಕ ಅರ್ಥ ಅಂದ್ರೆ ನೀರು ಯಾವತ್ತು ನಮ್ಮ ಇದರಲ್ಲಿ ಉತ್ತರದಿಂದ ದಕ್ಷಿಣ ಕಡೆ ಹರಿದದೆ ಅಂತಕ್ಕಂಥದ್ದು ಮತ್ತೆ ಆಮೇಲೆ ಬೇರೆ ಕಡೆ ಪ್ರಸರಿಸ್ತದೆ ಕೊನೆಗೆ ಸುತ್ತಲೂ ಅದು ನಮ್ಮ ಭೂಖಂಡವನ್ನು ಆವರಿಸುತ್ತದೆ ಅಂತಕ್ಕಂಥ ಒಂದು ಚಿಂತನೆಯಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ ಓಂ ಅರಿಷೇನು ಮನ್ಯಸ್ವ ओम अनुमतेनु मन्यस्व ओम सरस्वत्यनु मन्यस्व ओम देव सविता प्रसुवयज्ञं प्रसुवयज्ञ पदिं भगाय दिव्यो गंधर्व केतवो केतन्न पुनातु वाचस्पतिर्वाचन् स्वधतु
दैनिक यज्ञ बृहत् आहुति नावी को मदल हेकि ओम अग्नये स्वाहा इदमग्नये इदन्नमम ओम सोमाय स्वाहा इदं सोमाय इदन्नमम ओम प्रजापतये स्वाहा इदं प्रजापतये इदन्नमम ओम इन्द्राय स्वाहा इदमिन्द्राय इदन्नमम ओम सूर्यो ज्योतिर्ज्योतिस्सूर्य स्वाहा ओम ज्योतिर्वज्जो सूर्यो वज्ज स्वाहा ओम ज्योतिस्सूर्य सूर्यो ज्योतिस्वाहा ओम सजो देवेन सवित्रा सजो रुषसेन्द्रवत्या जुषाणो सूर्यो वेतस्वाहा ओम भूरग्नये प्राणाय स्वाहा इदमग्नये प्राणाय इदन्नमम ओम भूर्वायुवे पानाय स्वाहा इदं वायुवे पानाय इदन्नमम ओम स्वरादित्याय व्यानाय स्वाहा इदमादित्याय व्यानाय इदन्नमम ओम भूर्भुवस्वरग्नि वायवादिदेभ्यः प्राणापान व्यानेभ्यः स्वाहा इदमग्नि वायवादिदेभ्यः प्राणापान व्यानेभ्यः इदन्नमम ओम आपो ज्योतिरसोमृतं ब्रह्म भूर्भुवस्वरों स्वाहा ओम यमेदं देवगणः पितरश्चोपासते तयाम मध्य मेधयाग्ने मेधाविनं कर स्वाहा ओम विश्वानि देव सवितः दुरितानि परासुव यद्भद्रं तन्नासुव स्वाहा ओम अग्नेनय सुपथाराये अस्मान् विश्वानि देव वयुनानि विद्वान् योऽध्यस्मज्जोराणमेनो भूयिष्ठां ते नम भुक्तिं विधेम स्वाहा ओम भूर्भुवस्वः तत्सवितुर्वरेण्यं भर्गो देवस्य धीमहि धियो यो न प्रचोदयात् स्वाहा ओम भूर्भुवस्वः तत्सवितुर्वरेण्यं भर्गो देवस्य धीमहि धियो यो न प्रचोदयात् स्वाहा ओम भूर्भुवस्वः तत्सवितुर्वरेण्यं भर्गो देवस्य धीमहि धियो यो न प्रचोदयात् स्वाहा ओम नमः शंभवाय च मयो भवाय च नमः शंकराय च मयस्कराय च नमः शिवाय च शिवतराय च स्वाहा ओम सर्वं वै पूर्णगम स्वाहा ओम सर्वं वै पूर्णगम स्वाहा ओम सर्वं वै पूर्णगम स्वाहा सो ಈಗ ದೈನಿಕ ಯಜ್ಞ ಇದು ಮುಕ್ತಾಯ ಆಯಿತು ಇದು ಪ್ರತಿದಿನ ನಾವು ಬೆಳಗ್ಗೆ ಮತ್ತು ಸಂಜೆ ಎರಡೂ ಸಮಯ ಮಾಡತಕ್ಕಂತ ದೈನಿಕ ಯಜ್ಞ ಪರ್ವಗಳಲ್ಲಿ ಮತ್ತೆ ಅಮಾವಾಸ್ಯೆ ಪೌರ್ಣಮಿ ಈ ದಿನಗಳಲ್ಲಿ ವಿಶೇಷ ಯಜ್ಞ ಬರುತ್ತೆ ಅದು ಸ್ವಲ್ಪ ಹೆಚ್ಚು ಸಮಯ ತಗೊಳ್ಳುತ್ತೆ ಅದನ್ನ ಫ್ರೀ ಆಗಿರುವಾಗ ಜನಗಳು ಅವಾಗ ಮಾಡಬಹುದಾಗುತ್ತೆ ಪ್ರತಿದಿನ ನಾವು ಒಂದು ಗಂಟೆ ಗಟ್ಟಲೆ ಬರೀ ಯಜ್ಞವನ್ನೇ ಮಾಡ್ತಾ ಕೂತ್ರೆ ಇದ್ರೆ ಕೆಲಸಗಳಿಗೆ ಸಮಯ ಇಲ್ಲ ಅದಕ್ಕೋಸ್ಕರವಾಗಿ ಸಂಕ್ಷಿಪ್ತವಾಗಿ ಇಷ್ಟು ನಾವು ಬೆಳಿಗ್ಗೆ ಮತ್ತೆ ಸಂಜೆ ಮಾಡಿದ್ರೆ
ನಮ್ಮ ಮನೆ ವಾತಾವರಣ ಬೇರೆ ಕಡೆ ಎಲ್ಲ ಚೆನ್ನಾಗಿರುತ್ತೆ. ಇದು ಇದೆ ಓಂ ಶಬ್ದ.